ಅವರಿಂದ ಬೆಳಿಬೇಕು ಅಂತ ಬಿಟ್ಟು ನಮಸ್ಕಾರ ಅಣ್ಣ. ನಮಸ್ಕಾರ ಸರ್. ತಮ್ಮ ಪರಿಚಯ ಮಾಡ್ಕೊಳ್ಳಿ ನಮಗೆ. ಸರ್ ನಮ್ಮದು ದೇವರಾಜ್ ಅಂತ, ದೇವನಹಳ್ಳಿ ತಾಲೂಕು ಯಲಿಯೂರು ಗ್ರಾಮ ನಮ್ಮದು. ನಾವು ಸುಮಾರು ಒಂದು 10-15 ವರ್ಷದಿಂದ ಅಂದರೆ ಮುಂಚೆ 1-2 ಕುರಿ ಸಾಕ್ತಾ ಇದ್ವಿ. ಈಗ ಒಂದು 10 ವರ್ಷದಿಂದನೂ ಒಂದು 15-20 ಕುರಿ ಸಾಕ್ತಾ ಇದ್ವಿ. ಈಗ 32 ಕುರಿ ಇದೆ, ಒಂದು 4 ಮೇಕೆ ಇದೆ. ನಾವು ಅದಕ್ಕೆ ಈಗ ನಮ್ಮ ತಾಯಿಯವರೇ ಎಲ್ಲ ನೋಡ್ಕೊಡೋದು. ಕುರಿ ನಾವು ಮೇವು ತಂದು ಕೊಟ್ರೆ ಅವರೇ ಎಲ್ಲ ಕುರಿ ಸಾಕೋದು ಎಲ್ಲ ಅವರೇ ಮೇವು ಹಾಕ್ತಾರೆ. ಆಮೇಲೆ ಬೂಸ ಹಿಂಡಿ ಏನು ಕೊಡಬೇಕು ಎಲ್ಲ ಅವರೇ ಏನು ಮಾಡ್ತಾರೆ ಸರ್. ತಮ್ಮ ಹೆಸರು ಹೇಳಿ ಅಮ್ಮ. ಸರೋಜಮ್ಮ. ನಿಮ್ಮ ಹೆಸರು ಹೇಳಿ. ಭಾಗ್ಯಮ್ಮ. ಭಾಳ ಚೆನ್ನಾಗಿ ಸಾಕ್ತೀರಾ ನಿಮ್ಮ ಕಡೆ ಎಲ್ಲ ಸರ್. ನಮ್ಮ ಊರಲ್ಲಿ ತುಂಬಾ ಪ್ರಸಿದ್ಧಿ. ಹೌದೌದು. ಕುರಿ ಸಾಕೋದ್ರಲ್ಲಿ ಯಲಿಯೂರು ಪ್ರಸಿದ್ಧಿ. ಬಕ್ರೀದ್ ಹಬ್ಬಕ್ಕೆ ಬೆಂಗಳೂರಿಂದ ಸುಮಾರು ಜನ ಮುಸ್ಲಿಂ ಬಂದು ಇಲ್ಲಿ ಕುರಿಯನ್ನ ಖರೀದಿ ಮಾಡಿ ಹೋಗ್ತಾರೆ ಸರ್. ಹೌದೌದು. ರೇಷ್ಮೆನೂ ಇದೆ ನಿಮ್ಮದು? ರೇಷ್ಮೆನೂ ಇದೆ ಸರ್. ರೇಷ್ಮೆ, ಹಸು ಮತ್ತೆ ಕುರಿ. ರೇಷ್ಮೆ ಉಳಿಕೆ ಇದೆಲ್ಲ ಇದಕ್ಕೆ? ಹೌದು ಸರ್. ರೇಷ್ಮೆ ಉಳಿಕೆ ಸೊಪ್ಪು ಎಲ್ಲ ತಂದು ಇದಕ್ಕೆ ಹಾಕಿ ಸಾಕ್ತಿವಿ. ಮತ್ತೆ ಜೋಳ ಬೆಳ್ಕೊಂಡು ಸೈಲೇಜ್ ಮಾಡಿ 2 ತಿಂಗಳ ನಂತರ ಅದನ್ನ ಈ ಕುರಿಗಳಿಗೆ ಕೊಡ್ತೀವಿ ಸರ್. ಹೌದಾ? ಹೌದು ಸರ್. ಇದೆಲ್ಲ ಯಾವ ತಳಿ ಅಣ್ಣ ನಿಮ್ದು? ಸರ್ ಈಗೆಲ್ಲ ನಮ್ದೆಲ್ಲ ಕ್ರಾಸ್, ನಾಟಿ ಬನ್ನೂರು ಕ್ರಾಸ್ ಮಾಡಿದೀವಿ. ಅಲ್ಲ, ನಾಟಿ ಕುರಿನೇ ಹೆಚ್ಚಾಗಿದೆ ಸರ್ ನಮ್ದು. ಅದೇ ಎರಡು ಮಿಕ್ಸ್ ಇದೆ. ಮಿಕ್ಸ್ ಇದೆ. ನಿಮ್ಮ ಕಡೆ ಎಲ್ಲ ಸ್ವಲ್ಪ ಬಂಡೂರು ಕ್ರಾಸ್ ಜಾಸ್ತಿ? ಎಲ್ಲ ಬಂಡೂರು ಪ್ಯೂರ್ ಇರೋದ್ರಿ ಸರ್. ಬಂಡೂರು ಕ್ರಾಸ್ ಈಗ ಏನು ನಮ್ದು ನಾಟಿ ಕುರಿ ಇರುತ್ತೆ, ಅದಕ್ಕೆ ಬಂಡೂರು ಒಂದು ಟಗರು ತಗೊಬಂದ್ಬಿಟ್ಟು ಅದನ್ನ ನಾವು ಕ್ರಾಸ್ ಮಾಡ್ಕೋತೀವಿ. ಅದರಲ್ಲಿ ಸ್ವಲ್ಪ ಕ್ರಾಸ್ ಮರಿನೇ ಬರ್ತೀವಿ ಸರ್. ಈ ಕಡೆ ಎಲ್ಲ ಈ ಬಿಳಿ ಕುರಿಗಳೇ ಇಷ್ಟಪಡ್ತಾರೆ ಸರ್. ಹೌದೌದು. ಇದ್ರ ಮಾಂಸ ತುಂಬಾ ಟೇಸ್ಟ್ ಆಗಿರ್ತದೆ ಅಂತ ಎಲ್ಲರೂ ಹೇಳ್ತಾರೆ. ನಾವು ಮಾಂಸ ತಿನ್ನೋದ್ರಿಂದ ನಮಗೂ ಸ್ವಲ್ಪ ಟೇಸ್ಟ್ ಇದೆ ಅಂತ ಗೊತ್ತಾಗುತ್ತೆ ಸರ್. ಹೌದೌದು. ಅದಕ್ಕೆ ಫೇಮಸ್ ಬಂಡೂರು. ಹೌದು ಸರ್. ಅದಕ್ಕೆ ನಿಮ್ಮೂರಲ್ಲೇ ಈಗ ಸಂತೆ ಮಾಡಿದ್ದೀರಾ? ಹೌದು ಸರ್. ನಾನು ಅದರಲ್ಲಿ ಈಗ ಏನು DNF ಅಂದ್ರೆ ದೇವನಹಳ್ಳಿ ನ್ಯಾಚುರಲ್ ಫಾರ್ಮರ್ಸ್ ಅಂತ ರೈತ ಉತ್ಪಾದಕ ಸಂಸ್ಥೆಯ ನಿರ್ದೇಶಕನಾಗಿ ಆಡಳಿತ ಮಂಡಳಿ ಸಭೆ ಸೇರಿ ಸಂತೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ವಿ. ಅದರ ಮುಖಾಂತರ ಈಗ ಸಂತೆ ಮಾಡಿ ತುಂಬಾ ಜನಕ್ಕೆ ಅನುಕೂಲ ಆಗುತ್ತೆ ಸರ್. ನಮ್ಮ ಸಂಸ್ಥೆ ಇರೋದೇ ರೈತರಿಗೋಸ್ಕರ ಅಂತ ಒಂದು ಧ್ಯೇಯ ವಾಕ್ಯ ನಮ್ದು. ಅದ್ರ ಮುಖಾಂತರ ದಲ್ಲಾಳಿಗಳಿಂದ ಏನು ರೈತರಿಂದ ನೇರವಾಗಿ ಯಾರಿಗೆ ಗ್ರಾಹಕ ತಲುಪಬೇಕು ಅನ್ನೋ ವ್ಯವಸ್ಥೆ ಮಾಡಬೇಕು ಅಂತ ನಮ್ಮ ಒಂದು ಕನಸು ಸರ್. ಮಾಡಿದ್ದೀರಾ ನೀವು? ನಿಜವಲ್ಲ, ನಿಮ್ಮ ಇದರಿಂದ ಬೇರೆಯವ್ರ ಪ್ರೇರೇಪಣೆ ಆಗ್ಬೇಕು ಈಗ. ಹೌದು ಸರ್. ಬೇರೆ ನೀವು ಇನ್ಸ್ಪಿರೇಷನ್ ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲೇ ಏನೋ DNF ಅಂದ್ರೆ FPO ಕುರಿ ಮತ್ತು ಮೇಕೆ ಉತ್ಪಾದಕ ಸಂಸ್ಥೆಯಲ್ಲಿ ಮೊದಲನೇ ಸ್ಥಾನದಲ್ಲಿದೆ ಸರ್. ಹೌದೌದು. ನಮ್ಮ ಸಂಸ್ಥೆ. ಖುಷಿ ಆಯ್ತು. ಇದು ಮೇವು ನೀವು ಸರ್ ನಾವೇ ಸ್ವಂತ ಬೆಳ್ಕೊತೀವಿ ಸರ್. ಸ್ವಲ್ಪ ಹುಲ್ಲು ಬೆಳ್ಕೊತೀವಿ, ನೇಪಿಯರ್ ಸ್ವಲ್ಪ ಹಾಕಿದೆ. ಈಗ ಜೋಳ ಎಲ್ಲ ಬೆಳ್ಕೊತಾ ಇರ್ತೀವಿ ಸರ್. ಇದಕ್ಕೆಲ್ಲ ಇಂಜೆಕ್ಷನ್ ಎಲ್ಲ ಹೆಂಗೆ ಮಾಡ್ತೀವಿ ಸರ್? ಇಂಜೆಕ್ಷನ್ ಎಲ್ಲ ಏನಾದರೂ ಕಾಯಿಲೆ ಏನಾದರೂ ಬಂದರೆ ಇಲ್ಲಿ ನಮ್ಮೂರಲ್ಲೇ ಪಶುವೈದ್ಯ ಚಿಕಿತ್ಸಾಲಯ ಇದೆ, ಡಾಕ್ಟ್ರಿಗೆ ಕರ್ಕೊಂಡ್ಬಂದು ಮಾಡಿಸ್ತೀವಿ ಸರ್.
ಕಾಯಿಲೆ ಬಂದ್ರೆ ಅಥವಾ ವ್ಯಾಕ್ಸಿನೇಷನ್ ಎಲ್ಲ ವ್ಯಾಕ್ಸಿನೇಷನ್ 6 ತಿಂಗಳಿಗೆ ಒಂದ್ಸತಿ ಮಾಡಿಸ್ತೀವಿ. ಏನಾದರೂ ಸ್ವಲ್ಪ ಜ್ವರ ಅಥವಾ ಏನಾದರೂ ಇದಾದರೆ ಪಶುವೈದ್ಯನ ಕರ್ಕೊಂಡ್ಬಂದು ಟ್ರೀಟ್ಮೆಂಟ್ ಕೊಡಿಸ್ತೀವಿ ಸರ್. ಈಗ ಮರಿಗಳು ಹೇಳ್ತಾ ಬರ್ತೀರಾ ಇದು? ಇಲ್ಲ ಸರ್, ನಾವೀಗ ಆಲ್ರೆಡಿ ಮನೆಯಲ್ಲೇ ಹುಟ್ಟಿರೋಂಥವು ನಾವು ಮಾಡ್ತಾ ಇದ್ದೀವಿ. ಈಗ ನೋಡಿ ಈ ಕಡೆ ಇರೋವು ಮನೆ ಕೊಂಡ್ಕೊಂಡ್ಬಂದಿದ್ವಿ. ಕೊಂಡ್ಕೊಂಡ್ಬಂದು ಒಂದು 3 ತಿಂಗಳಾಯಿತು. ಎಷ್ಟು ತಿಂಗಳು ಸಾಕ್ತೀರಾ ನೀವು ಸರ್? ಈಗ ನಾವು ನಮ್ಮ ಮೇನ್ ಟಾರ್ಗೆಟ್ ಇರೋದೇ ಬಕ್ರೀದ್ ಹಬ್ಬಕ್ಕೆ ಸರ್. ಬಕ್ರೀದ್ ಕಳ್ಕೊಂಡು ತಗೊಂಬರ್ತೀವಿ. ನೆಕ್ಸ್ಟ್ ಬಕ್ರೀದ್ವರೆಗೂ ಮಾರಾಟ ಮಾಡ್ತೀವಿ. ಬಕ್ರೀದಿಗೆ ಮಾರಾಟ ಮಾಡ್ತೀವಿ. ಅಂದರೆ 1 ವರ್ಷ ಆಗ್ಬೋದು, 1.5 ವರ್ಷ ಆಗ್ಬೋದು ಮರಿಗಳಿಗೆ ಆ ಟೈಮ್ಗೆ ನೀವು ಮಾರಾಟ ಮಾಡಿ. ಹೌದು ಸರ್. ನಮ್ಮ ತಾಯಿಯವರೆಲ್ಲ ನೋಡ್ಕೊಡೋದು, ನಾವು ಸುಮ್ಮನೆ ಮೇವು ತಂದು ಕೊಡ್ತೀವಿ. ಎಲ್ಲ ಜವಾಬ್ದಾರಿನೂ ಅವರೇ ಸರ್. ನೋಡಿದೆ ಭಾಳ ಇದ್ರ ಕ್ರೆಡಿಟ್ ಎಲ್ಲ ಅವ್ರಿಗೆ ಸೇರಬೇಕು. ಹೌದು ಖಂಡಿತ. ಹೌದು ಸರ್. ತಮ್ಮದು ಮೊಬೈಲ್ ನಂಬರ್ ಸರ್? ನಮ್ಮ ಮೊಬೈಲ್ ನಂಬರು 9844932956. ನಮ್ಮ ವೀಕ್ಷಕರು ಮತ್ತೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಿಮಗೆ ಕರೆ ಮಾಡಿ. ಓಕೆ ಸರ್, ಕರೆ ಮಾಡಿ. ಸಂತೋಷ ಸರ್.